ಬಂಧುಗಳೇ, ಭಾರತೀಯ ಜೈಮಿನನ್ ಹೊಲ 8ರ ರಾಜ್ಯ ಮಟ್ಟದಲ್ಲಿ ಜರಗತಕ್ಕಂತ ಜನಭಜನೆಯ ಸ್ಪರ್ಧೆಯ ಮಂಗಳೂರು ವಿಭಾಗದ ಸ್ಪರ್ಧೆಯು ಈ ಬಾರಿ ಕರ್ಕಳ ತಾಲೂಕಿನ ಶಿಲ್ಲಾಲ್ನಲ್ಲಿ ಜೈಮಿನನ್ ಶಿಲ್ಲಾಲ್ ಇವರ ಆತಿಥ್ಯದೊಂದಿಗೆ ಜರುಗುತ್ತಿದೆ. ಬಂಧುಗಳೇ, ದಿನಾಂಕ 15/11/2021 ಆದಿತ್ಯವಾರದಂದು ಪರಮ ಪೂಜ್ಯ ಕಾವಂದರಾದ ಧರ್ಮಸ್ಥಳದ ಧರ್ಮಾಧಿಕಾರಿ ಡಿ ವೀರೇಂದ್ರ ಹೆಗಡೆಯವರು ಈ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆಗೊಳಿಸಿದರು. ಅರ್ಹನಾದ ಭಕ್ತರ ಪೊರೆವಂತ, ಭಕ್ತಿಗೆ ಅರ್ಹನಾದ ಭಕ್ತರ ಪೊರೆವಂತ. ಓಂ ನಮೋ ಜಿನೇಶ, ಓಂ ನಮೋ ಸುಪೂಜಿತಾಯ, ಓಂ ನಮೋ ಸರ್ವೇಶ ಸುರನರ ಸಂಪೂಜಿತಾಯ. ಓಂ ನಮೋ ಜಿನೇಶ, ಓಂ ನಮೋ ಸುಪೂಜಿತಾಯ, ಓಂ ನಮೋ ಸರ್ವೇಶ ಸುರನರ ಸಂಪೂಜಿತಾಯ. ಜೈನ್ ಮಿಲನ್ನ ಹೊಲ 8ರ ಮಂಗಳೂರು ವಿಭಾಗದ ಆಶ್ರಯದಲ್ಲಿ ಈ ಬಾರಿಯ ಜಿನಭಜನಾ ಸ್ಪರ್ಧೆ ಸೀಸನ್ 5 ಮಂಗಳೂರು ವಿಭಾಗದ ಕಾರ್ಕಳ ತಾಲೂಕಿನ ಶಿರ್ಲಾಲ್ನ ಸುಂದರವಾದ ಪ್ರದೇಶದಲ್ಲಿ ಮೂಡಿಬರಲಿದೆ. ಶ್ರೀ ಡಿ ಸುರೇಂದ್ರ ಕುಮಾರ್ರವರ ಹಾಗೂ ಅನಿತಾ ಸುರೇಂದ್ರ ಕುಮಾರ್ರವರ ಪರಿಕಲ್ಪನೆಯ ಜಿನಭಜನಾ ಸ್ಪರ್ಧೆಯು ಡಿಸೆಂಬರ್ ತಿಂಗಳ 5ನೇ ತಾರೀಕು ಆದಿತ್ಯವಾರ ಶಿರ್ಲಾಲ್ನಲ್ಲಿ ನಡೆಯಲಿದೆ. ಎಲ್ಲ ಭಾರತೀಯ ಜೈನ್ ಮಿಲನ್ನ ತಂಡಗಳು ಈಗಾಗಲೇ ತಮ್ಮ ಹೆಸರುಗಳನ್ನು ನೋಂದಾಯಿಸಿವೆ. ಮಾತ್ರವಲ್ಲದೆ ಮುಂದಿನ 5ನೇ ತಾರೀಕು ನಡೆಯುವ ಜಿನಭಜನಾ ಸ್ಪರ್ಧೆಯಲ್ಲಿ ತಾವೆಲ್ಲರೂ ಬನ್ನಿ ಜೈನ್ ಮಿಲನ್ನಿಗೆ ಪ್ರೋತ್ಸಾಹಿಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕ ತಮಗೆಲ್ಲ ಆಮಂತ್ರಣವನ್ನು ಕೊಡುತ್ತಿದ್ದೇನೆ. ಅದೇ ರೀತಿ ಮಂಗಳೂರು ವಿಭಾಗದ ಪರವಾಗಿ ಪ್ರೀತಿಯಿಂದ ತಮ್ಮೆಲ್ಲರನ್ನು ಈ ಒಂದು ಕಾರ್ಯಕ್ರಮಕ್ಕೆ ಜಿನಭಜನಾ ಸ್ಪರ್ಧೆಗೆ ಸ್ವಾಗತಿಸ್ತಾ ಇದ್ದೇನೆ. ಚಂಚಲ ಮನರಿ ತಳಮಳಗೊಳ್ಳುತ್ತ ಚಂಚಲ ಮನರಿ ಸುಳಿಯ ಸಂಸಾರರಿ ಬಳಲಿದೆವಾ ಸುಳಿಯ ಸಂಸಾರರಿ ಬಳಲಿದೆವಾ ಹೃದಯ ಕಮಲರಿ ನೆಲೆಸೋ ದೇವಾ ಹೃದಯ ಕಮಲರಿ ನೆಲೆಸೋ ದೇವಾ ಸದಮ ಸದಮಲ ಬುದ್ಧಿ ವಿವೇಕ ನೀಡಯ್ಯ. ಸದ್ಧರ್ಮ ಬಂಧುಗಳೇ, ಮಂಗಳೂರು ವಿಭಾಗದ ಜಿನಭಜನಾ ಸ್ಪರ್ಧೆಯು ಇದೇ ಡಿಸೆಂಬರ್ 5ನೇ ತಾರೀಕಿನಂದು ಶಿರ್ಲಾಲು ಸಿದ್ಧಲಕ್ಷ್ಮಿ ಸ್ವಭಾವದಲ್ಲಿ ನಡೀತಾ ಇದೆ. ಬಂಧುಗಳೇ, ಈ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭವು ಭಾರತೀಯ ಜೈಮಿನನ್ ರಾಷ್ಟ್ರೀಯ ಉಪಾಧ್ಯಕ್ಷರಾದಂಥ ವೀರಾಂಗನಡ್ಡಿ ಅನಿತಾ ಸುರೇಂದ್ರ ಕುಮಾರ್ ಅವರಿಂದ ಉದ್ಘಾಟನೆಗೊಳ್ಳಲಿದೆ. ಈ ಸಮಾರಂಭದಲ್ಲಿ ಮುಖ್ಯ ಅತಿಥಿಯಾಗಿ ವೀರ್ ಡಾಕ್ಟರ್ ಮಹಾವೀರ್ ಜೈನ್ ಶಿಲ್ಲಾಲ್ ಬಸದಿಯ ಅಧ್ಯಕ್ಷರು ಪಾಲ್ಗೊಳ್ತಾ ಇದ್ದಾರೆ. ತದನಂತರ ಭಜನೆ ಸ್ಪರ್ಧೆಯು ಆರಂಭವಾಗಿ ಸುಮಾರು ಸಾಯಂಕಾಲ 3:30 ತನಕ ಈ ಸ್ಪರ್ಧೆ ಜರಗ್ತಾ ಇದೆ. ಬಂಧುಗಳೇ, ಸಂಜೆ ಗಂಟೆ 4ಕ್ಕೆ ಸರಿಯಾಗಿ ಸಮಾರೋಪ ಸಮಾರಂಭ ಮತ್ತು ಪ್ರಶಸ್ತಿ ವಿತರಣಾ ಕಾರ್ಯಕ್ರಮವು ಕಾರ್ಕಳದ ಡಾಕ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷರಾಗಿರುವ ಡಾಕ್ಟರ್ ಎಂಎನ್ ರಾಜೇಂದ್ರ ಕುಮಾರ್ ಇವರ ಗೌರವ ಉಪಸ್ಥಿತಿಯಲ್ಲಿ ಭಾರತೀಯ ಜೈಮಿನ ಹೊಲ 8ರ ಅಧ್ಯಕ್ಷರಾದಂಥ ವೀರ್ ಪುಷ್ಪರಾಜ್ ಜೈನ್ ಅವರು ಬಹುಮಾನ ವಿತರಣೆ ಮಾಡಲಿಕ್ಕಿದ್ದಾರೆ. ಈ ಸಮಾರಂಭದ ಅಧ್ಯಕ್ಷತೆಯನ್ನು ವೀರ್ ಸುದರ್ಶನ್ ಜೈನ್ ಅವರು ವಹಿಸಿದರೆ, ಈ ಸಭೆಯಲ್ಲಿ ಮುಖ್ಯ ಅತಿಥಿಯಾಗಿ ಭಾರತೀಯ ಜೈಮಿನ ಹೊಲ 8ರ ಪ್ರಧಾನ ಕಾರ್ಯದರ್ಶಿ ರಾಜೇಶ್ ಎಂ ಅವರು ಪಾಲ್ಗೊಂಡಿದ್ದಾರೆ. ಎಲ್ಲರಿಗೂ ಜೈ ಜಿನೇಂದ್ರ. ಎಲ್ಲರೂ ಬಹಳ ಕಾತರದಿಂದ ಕಾಯುತ್ತಿರುವಂತಹ ಜಿನಭಜನೆ ಸೀಸನ್ 5 ಬಂದೇ ಬಿಡ್ತು. ಮಂಗಳೂರು ವಿಭಾಗದಿಂದ ಕೋವಿಡ್ನ ಎಲ್ಲ ನಿಯಮಗಳನ್ನ ಪಾಲಿಸುತ್ತಾ ಶಿರ್ಲಾಲ್ ಜೈನ್ ಮಿಲನ್ ಈ ಒಂದು ಸ್ಪರ್ಧೆಯನ್ನ ನಡೆಸಲು ಎಲ್ಲಾ ರೀತಿಯ ತಯಾರಿಯನ್ನ ಮಾಡಿಕೊಂಡಿದೆ.
ಮಂಗಳೂರ್ ವಿಭಾಗದಿಂದ ಈಗಾಗಲೇ 35ಕ್ಕಿಂತಲೂ ಹೆಚ್ಚಿನ ತಂಡಗಳು ನೋಂದಾಯಿಸಿಕೊಂಡಿದ್ದು ಶ್ರೀಮತಿ ಅನಿತಾ ಸುರೇಂದ್ರ ಕುಮಾರ್ ಅವರ ಆಶಯದಂತೆ ಮನೆ ಮನೆಗಳಲ್ಲಿ ಇವತ್ತು ಜಿನಭಜನೆಗಳು ಕೇಳಿ ಬರ್ತಾ ಇದೆ. ಅಲ್ಲದೆ ನಮ್ಮ ಕರಾವಳಿಯ ಶ್ರೀಮಂತ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವಂತಹ ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಿಮಗಾಗಿ ಕಾದಿದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ ಹಾಗೂ ಸ್ಪರ್ಧೆಗಳಿಗೆ ಆಲ್ ದ ಬೆಸ್ಟ್. ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸ್ತಿದ್ದಾರೆ. ಭಾರತೀಯ ಜೈರ್ಮಿನಲ್ನ ವಲಯ 8ರ ನಿರ್ದೇಶಕರಾದ ವೀರ್ ಅಂಡಾರು ಮಾವೀರ ಹೆಗಡೆ ಹಾಗೂ ಆತಿಥೇಯ ಜೈರ್ಮಿನಲ್ ಶಿರ್ಲಾ ಜೈರ್ಮಿನಲ್ನ ಅಧ್ಯಕ್ಷರಾದಂಥ ವೀರಾಂಗನ ನೀತು ರತ್ನರಾಜ್ ಜೈನ್ ಹಾಗೂ ಕಾರ್ಯದರ್ಶಿ ವೀರ್ ದರ್ಶನ್ ಕುಮಾರ್ ಇವರು. ಬನ್ನಿ ಬಂಧುಗಳೇ, ಶ್ರಾವಕ ಶ್ರಾವಕಿಯರ ಶ್ರಾವ್ಯ ಕಂಠದಿಂದ ಬರತಕ್ಕಂಥ ಆ ಜಿನಗಾನೆಯನ್ನು ಕೇಳಲು ತಾವೆಲ್ಲ ಬನ್ನಿ. ಜಿನ ಓಂ ಓಂ ಭಗವಂತ ಓಂ ಓಂ ಗುಣವಂತ ಭಕ್ತಿಗೆ ಅರ್ಹನಾದ ಪತ್ತನ.